ಕಂಠೀರವ ರಾಜೋತ್ತುಂಗ ಭೃಂಗ ವಿಹಾರ ಸುರಾಂಸ ಮಾನಸೋತ್ಸವ ಗಂಭೀರ ದಕ್ಷೇಂದ್ರ ರಾಜೇಂದ್ರ ವಿಜಯೀ ಭವ ವಿಜಯೀ ಭವ ವಿಜಯೀ ಭವ. ಶಕ್ತಿಗಳ ಮೂಲತೆಯ ಭವ್ಯ ಭವನದ ವಜ್ರ ಭಂಡಾರವಂತೆ ಬ್ರಹ್ಮಾಂಡವನ್ನು ಸ್ಥಾಪಿಸಿರುವ ಈ ಧುರಧೀರನ್ಗೆ ಸುರ ಸತ್ರದ ಪ್ರಪಂಚನ ಜಂಜಾವಾದಕ್ಕೆ ಸಿಲುಕಿ ಅಸುಳೆಯಂತೆ ಯಕ್ಷ ಗಂಧರ್ವ ಕೋಟಿಗಳು ರುದ್ರವಾಸದಂತೆ ದಕ್ಷ ಲೋಕದಲ್ಲಿ ಆಡಳುತ್ತಿರುವ ಈ ದುರಧೀರನಾದ ದಕ್ಷೇಂದ್ರಗೆ ಸುರ ಸತ್ರದ ಪ್ರಪಂಚನ ಭಯಂಕರವಾದ ಕೋರ್ಮುಗಿಲು ಕರ್ತನೆಯಂತೆ ಒಳದೇಳುತ್ತಿರುವ ಅಪ್ರತಿಮ ಪ್ರತಾಪ ಜಲದಂಕನಿಗೆ ಸುರ ಸತ್ರದ ಪ್ರಭಂಜನ. ಏಂ ದಕ್ಷೇಂದ್ರ ಅರೆದಿರ್ಪಿನಂ ಕರಧಳ್ ಕೋಲ ಭೈರವಿಯ ಹೊರಿ ತೋಲೆಯ ಬರ್ಬರ್ ದೀಪಗಳ ತೊತ್ತಿರ್ಪುದ ಬೋಥಾಳ ಶೇಷ ಲೋಕ ವಿಜಯ ಲಕ್ಷ್ಮಿ ಪ್ರಜ್ವಲಿಸುತ್ತಿರುವ ಈ ದುರಧೀರಂಗ ಸುರ ಸತ್ರದ ಪ್ರಪಂಚನ ಪ್ರಪಂಚನ ಪ್ರಪಂಚನ. ಪರಿತಪ್ಪಿಸುತ್ತಿರುವೆ ದಕ್ಷೇಂದ್ರ. ನೆರದ ಮಹಾಸಭೆಯಲ್ಲಿ ವಿದ್ಯಾಧರರು ನಗೆಗಡಲು ನನ್ನ ಸಾಯಿತು ಭೃಗುದೇವ, ನನ್ನ ಸಾಯಿತು. ಜಂಬುಕದ ಕೂಗು ಗಗನ ಕೇಳಬಲ್ಲದೆ ಅಂದ ಮೇಲೆ ಆ ದೇವತೆಗಳಿಂದ ನಗೇನಾಗಬೇಕು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದ ಈ ಭೃಗುದೇವ ಎಂದಿರಿಗೆ ನೋಡಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನವಾಯಿತು. ರಾಜೇಂದ್ರ ಶಾಂತನಾಗು. ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು. ಅಪಘಾತ ಅಪಘಾತವೆಂಬುದು ಅಗ್ನಿಯಂತೆ ತಗದಗಿಸಿ ಜಟಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷಿಣ ಪರಿಭವದ ರಕ್ತಧಾರೆ ಪ್ರಜ್ವಲಿಸುತ್ತಿರುವಾಗ ಕರಕಡ್ಗವನ್ನು ಸಪ್ತಾಂಬೂದಿಯಲ್ಲಿ ಹಿಂದೆಲ್ಲ ಛಲೋನಿಧಿಯು ಸೋಣಿತವಾಗಿ ಪರಿಣಮಿಸುವುದು. ಆ ಚಿಂತೆಯು ಆ ಭೃಗುವಿನಾಶ್ರಮಕ್ಕೆ ಮೀಸಲಾಗಿದೆ. ರಘು ಅಂದಿನ ದಿವಸವೇಕೆ ಹಿಂದಿರುಗಿ ನೋಡೆ ಚಿಕಿತ್ಸನಾಗಿದ್ದನ ಗುರುದೇವ ಅಪಮಾನದಲ್ಲಿ ತೇಲಾಡುತ್ತಿರುವ ಈ ದಕ್ಷಿಣ ವೀರ ರಸವು ನಿಸ್ಸಾರ ನಿಸ್ಸಾರ. ಬ್ರಹ್ಮಯಜ್ಞ ಬಂಧಿತನಾದ ಭೃಗುದೇವನು ಎಂದಿಗೂ ಚಿಕಿತನಲ್ಲ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಸಮ್ಮೇಳನವಲ್ಲ, ಶೀಲೆಯ ಮರೆಯಲ್ಲಿ ಹಡಗಿರುವ ಅಗ್ನಿ ಜ್ವಾಲೆಯಂತೆ ಮೊರೆಯಾಗಿದ್ದ ಕೋಪಾಗ್ನಿಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿರುಗು ಹತ್ತುವುದು. ದಕ್ಷಯಜ್ಞ ದಕ್ಷಯಜ್ಞ ಅದನ್ನು ಮಾಡುವರು ಯಾರು ಭೃಗುದೇವ? ಭಯಂಕರನಾದ ಭೃಗು. ಇದು ಸಾಧ್ಯವೇ? ಸಾಧ್ಯವೇ. ಅಸಾಧ್ಯವಾದ ಕಾರ್ಯವೊಂದಿಲ್ಲ ಈ ಭೃಗುವೀರನಿಗೆ. ಒಂದೆರಡು ದಿನದಲ್ಲಿ ಮಾರಣ ಮಹಾಯಜ್ಞವನ್ನು ಹೂಡುವೆನು. ಪರಶಿವನ ರಕ್ತರಸದಿಂದ ಸಮ್ಮಿಳಿತವಾದ ಸಂಮಿತ್ತುಗಳೇ ಅದಕ್ಕೆ ಆವಿರ್ಭಾಗ. ಆವಿರ್ಭಾಗ ಆವಿರ್ಭಾಗ ಆವಿರ್ಭಾಗ. ಖಡದಿ ಭಯವನ ಅಪ್ಪ ಒಮ್ಮೆ ಭಯ ಖಡದಿ ಭಯವನ ಅಪ್ಪ ಒಮ್ಮೆ ಭಯ ತಗದಗಿಸೆ. ಮದಾತಿ ಭೂತದರೆಯ ಪರದಿ ಮದಾತಿ ಭೂತದರೆಯ ಪರದಿ ದುರದಿರರ ಶಿರವರಿದು ಮೆರೆಯುತ್ತಲೇ ದುರದಿರರ ಶಿರವರಿದು ಮೆರೆಯುತ್ತಲೇ ಸಭ ಕಡದಿ ಭಯವನ್ನ ಸಭ ಭೂಮಿ ಭಯ ತಗದಗಿಸೆ. ರಾಜ
ಗಂಗಾಧರನ ಪಿಡಿಯುತ್ತಲೇ ದಶರಾಜ ಎಚ್ಚರಿಸಿ ಮಗನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲೇ ಸ್ಥೂಲಪಾಣಿಯ ಹುಣ್ಣವ ತಡೆದು ಸ್ಥೂಲಪಾಣಿಯ ಹುಣ್ಣವ ತಡೆದು ಜಟ ಸುಧಾಕೃತಿ ತಡೆಯುತ್ತ ಹಿಡಿದು ಜಟ ಸುಧಾಕೃತಿ ತಡೆಯುತ್ತ ಹಿಡಿದು ಸಭ ಕಳದಿ ಭಯವನ ಸಭ ಹುವಿ ಭಯ ತಗದಗಿತೆ ಅಲಬ್ರಹ್ಮ ಹಿಡಿದು ಬಂಧಿಸಿ ಮೆರವೆ ತಮೋಜೋಲದೆ ಭಂಜಲ್ಪಡುವೆ ತಮೋಜೋಲದೆ ಭಂಜಲ್ಪಡುವೆ ತ್ರಿಶೂಲಧರನ ಶಿರವನ್ನು ಸಲ್ಲಿಸೆ ದಶರಾಜ ತ್ರಿಶೂಲಧರನ ಶಿರವನ್ನು ಸಲ್ಲಿಸೆ ಭಾಗದೊಳಗೆ ಆಡಳಿಸುತ್ತಿರುವೆ ಬಲ ಬಲ ಭಯವನ್ನು ಸಭಾಂಗಣಕ್ಕೆ ಭಯವನಾಗಿ ಗಮನಿಸಿ ತಪ್ಪಿಸೆ ಮನಸ್ಸಿನ ವಿರೋಧಿತ ಪರಿಭವ ವಿರೋಧಿತ ದೊರೆಯ ತಗ್ಗಿಸಿ ಮೆರವೆ ಯಾರ ಬ್ರಹ್ಮ ಮನಸ್ಸಿನ ವಿರೋಧಿತ ಪರಿಭವ ವಿರೋಧಿತ ದೊರೆಯ ತಗ್ಗಿಸಿ ಮೆರವೆ ತರೋದೀಪರ ಖಡ್ಗದಿ ಸದನ ಗಮಿಸಿ ಛಲ ಛಲ ಹೃದಯದಲ್ಲಿವೆ ಸಭಾಂಗಣಕ್ಕೆ ಭಯವನ ಸಭ ಭೂಮಿ ಭಯ ತಗದಗಿಸೆ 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 ಜೈ ಬೈರವೇ ಕೃತಭ ನಡೆಸಿ ನೋಡುವೆ ತಗದಗಿಸಿ ಮೆರವೆ ಕೃತಭ ಕೃತಭ ನಡೆಸಿ ನೋಡುವೆ ತಗದಗಿಸಿ ಮೆರವೆ ಕೃತಭ ಜಟೋತ್ಪಾದನ ಜಗತ್ಪದನ ವಿಧಾನಿ ವಿನೋದ ವಿಡಂಬನ ಜಟೋತ್ಪಾದನ ಜಗತ್ಪಯರನ ವಿಧಾನಿ ವಿನೋದ ವಿಡಂಬನ ಚರಭರಣ ಜಯ ವಿಗಾತು ಮೃದುವರ ಚರಭರಣ ಜಯ ವಿಗಾತು ಮೃದುವರ ಮನಸ್ಸಾಂತಿಕರನ ಹತ್ತಾರು ಸುತವ ನಡೆಸಿ ನೋಡುವೆ ಕರೆದ ಜಗದಗಿಸಿ ನಡೆಸುತ್ತವ ಅರಿಯರ ಸುತ ಗಣತ ಗತಿ ಗಮನ ಗತಿಯ ಗುಣದ ಅರಿಯರ ಋತುಗಳ ಗಣತ ಗತಿ ಗಮನ ಗತಿಯ ಗುಣದ ಧರಣಿಯಾಗವಿದು ದುರಂತ ವಿದಿತ ಧರಣಿಯಾಗವಿದು ದುರಂತ ವಿದಿತ ಪುರವಿದಯ ರಣಕೃತವ ಧರಿಸಿದನು ಕುತವ ಪುರವಿದಯ ರಣಕೃತವ ಧರಿಸಿದನು ಕುತವ ನಾ ನಡೆಸಿ ನೋಡುವೆ ಕರೆಗ ತಗದಗಿಸಿ ತಗದಗಿ ತಗದಗಿಸಿ ಮೆರವೆ ಕೃತವ ಮುಕುಂದನೊಡನೆ ಬಂದ ಪರಶಿವನು ತನ್ನ ಹಣೆಗಣ್ಣನ್ನು ಉಳಿಸಿಕೊಂಡು ಮುಕುಂದನಿಗೆ ಪ್ರೇರೇಪಿಸಿ ನನ್ನ ಹಂಗಾಲಿನ ನೇತ್ರವನ್ನು ಬೀಳಿಸಿದನು. ಅಲ್ಲದೆ ದೇವತೆಗಳ ಅಗ್ರ ಪೂಜೆಗೂ ತಾನೇ ಕಾರಣನಾದನು. ಆದರೆ ನಿನ್ನೆ ನಡೆದ ಸರವಣ ತೀರದ ಸತ್ರ ಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದವು. ಯಾವುದಕ್ಕೂ ಪರಶಿವನು ಮಾತನಾಡಲಿಲ್ಲ. ದಕ್ಷನಾದರೂ ಆ ಪರಶಿವನಲ್ಲಿ ವೈರತ್ವವನ್ನು ಸಾಧಿಸಲು ಆಲೋಚಿಸುತ್ತಿರುವನು. ಇರಲಿ, ನಾನೀಗಲೇ ಹೋಗಿ ದಕ್ಷ ಯಜ್ಞಕ್ಕೆ ಹಣಿ ಮಾಡುವೆನು. ಅರಿವರ ವೃತ್ತದ ಘನತ ಘನತ ಗತಿ ಗಮನ ಗತಿಯ ಗುಣದ ಅರಿವರ ಘನತ ಘನತ ಗತಿ ಗಮನ ಗತಿಯ ಗುಣದ ಧರಣಿಯಾಗವಿದು ದುರಂತ ವಿದಿತ ಧರಣಿಯಾಗವಿದು ದುರಂತ ವಿದಿತ ದುರವಿದಯ ರಣಕೃತವ ಧರಿಸಿದನು ದುರವಿದಯ ರಣಕೃತವ ಧರಿಸಿದನು ನಾ ನಡೆಸಿ ನೋಡುವೆ ಕರೆಯ ತಗದಗಿಸಿ ತಗದಗಿ ತಗದಗಿಸಿ ನಡೆಸುವ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ
ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರ್ಘಟನೆಯನ್ನು ಕೇಳಲು ನನ್ನ ಮನವನ್ನು ಮಾರುತ್ತಿರುವುದು ಮಹಾದೇವ. ಅದನ್ನು ವಿಚಾರಿಸುವ ನಂದೀಶ್ವರ ಭಕ್ತರಲ್ಲಿ. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಅದನ್ನು ಕೇಳಬಾರದು ತಾಯಿ. ಸರ್ವೇಶ್ವರನ ಧರ್ಮಪತಿಯು ಅದನ್ನು ಕೇಳಿದರೆ ಮನಮರುಗುವುದು ತಾಯಿ. ಬಸವೇಶ್ವರ, ನನ್ನ ಮನಮರುಗುವುದಕ್ಕೆ ಮಹಾದೇವನ ಮುಖಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು? ಆದಿಶಕ್ತಿ, ಅರಸನ ಅಂದವಾದ ಮುಖವು ಕಾಂತಿಗುಂದರೇನು ತಾಯಿ? ಶಿವೇಶ, ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರಕವಾಗುವುದು. ಅದೇನೆಂದು ಬೇಗನೆ ಹೇಳು. ಕರುಣೆ ಸೋ ಪರಮೇಶ ಸೋಂಕಿದಳೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮುಂಜೂಣಿಗಳು ಮುಸುಕಿದರೇನು ತಾಯಿ? ತಾವರಿಗೆ ಬಂದವೇ ತಾಯಿ. ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿ ತಾವರೆಯಾದರೇನು, ಅದು ಕಾಲಗತಿಯಲ್ಲಿ ಕಂದಿ ಹಾಳಾಗುವುದು. ಕೇಳಿದ್ಯಾ ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರೂ ಒಟ್ಟಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಪರಾಶಕ್ತಿ, ಬಲಹೀನರಾದ ಮಧುಮುಖರು ಮಹತ್ವರಾದ ಮಾಧವನ್ನು ಮನಕಾಂಕ್ಷೆಯಿಂದ ನೋಡಿಲ್ಲ ತಾಯಿ. ಬಸವೇಶ್ವರ, ಅದಾ ಮಧುಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದವರು. ಭವಾನಿ, ಹಸಿವು ಬಾಯಾರಿಕೆ ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯಕ್ಷತ್ರಿಯಾಗೂ ಮಧುಮುಖರಿಗೆ ಮನೆಯಾಯಿತು ತಾಯಿ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದವಾಗುವುದು. ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಕೇಳಿದೆಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರನ್ನು ನೋಡಿ ಹೇಳಿವೆಯಾ? ದೇವಿ, ಅವರೇ ಆದಿಶಕ್ತಿ ಹಿರಿಯ ಸಹೋದರಿಯರು. ದಕ್ಷ ದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಅದಿರಲಿ, ಕಾರ್ಯಧರ್ಯವಾಗಿ ಶರಣರಲ್ಲಿ ಸೇರುತ್ತಿರುವ ಗಣಾಧೀಶ್ವರನ್ನು ಅಪ್ಪಣೆಯಾಗಬೇಕು ದೇವ. ಹೋಗಿ ಬಾ ನಂದೀಶ್ವರ, ನಿನಗೆ ಶುಭವಾಗಲಿ. ನಂದೇ ಪವನ ನೀಲಕಂಠ ನಂದೇ ಪವನ ನೀಲಕಂಠ
ಸ್ವಾಮಿ, ನಂದೀಶನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ಗೌರಿ. ಇನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ಬಲ್ಲರು. ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೀಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ರಾಜೇಶ್ವರಿ, ಆ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ. ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಬಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ? ಅದಾರಿಗೆ ತಿಳಿಯುತ್ತದೆ ನೀನು ದಕ್ಷದೇವನ ಮಗಳೆಂದು? ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಮಹೋತ್ಸವಕ್ಕೆ ಹೋಗಬಾರದೇ ಉತ್ತಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಕಾಗೆಗಳು ಆ ಕೋಗಿಲೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ನೀನು ದಕ್ಷದೇವನ ಮಗಳಾಗಿದ್ದರೆ ಕರೆಯುತ್ತಿದ್ದನೋ ನಿನ್ನ ತಂದೆ ದಕ್ಷ? ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ? ಮಕ್ಕಳ ಮಂಗಳ, ಆ ನಿನ್ನ ತಂದೆ ದಕ್ಷದೇವನಿಗೆ ನೀನು ಮಗಳೂ ಅಲ್ಲ, ನಾನು ಜಾಮಾತನೂ ಅಲ್ಲ. ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರುಮಂದಿರಕ್ಕೆ, ಪಿತಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು? ಹೌದು, ನಿನ್ನ ತಂದೆಯೋರ್ವ ರಾಜಸ ಗುಣದಿಂದ ಮೂಡಿದ ಅಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗುಂಟು ಶಾಂತಿ, ಉತ್ತದಲ್ಲಿ ವಾಸಿಸುವ ಸರ್ಪಗಳಿಗುಂಟು ಶಾಂತಿ. ಆದರೆ ನಿನ್ನ ತಂದೆ ದಕ್ಷದೇವನಿಗಿಲ್ಲ ಶಾಂತಿ. ಅಪ್ಪನಿಶೆಯಲ್ಲಿ ಏಕೆ ಅಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದ ಮಹಾದೇವಿನಿ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬುರುಡೆಯ ಗೀತೆಯು ನನ್ನನ್ನು ದಕ್ಷಿಣೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿಕೊಳ್ಳುತ್ತಿರುವ ಕಾಲ ಪಾಶ. ಯಾವ ಪಾಶವಾದರೇನು? ತಂದೆ ಮನೆ ಎಂದರೆ ಚಿಕ್ಕಂದು ಹುಟ್ಟಿ ಬೆಳೆದ ವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷಿಣೋಕಕ್ಕೆ ಹೋಗಲೇಬೇಕು ಸ್ವಾಮಿ. ಸತಿ, ಅಟಬೇಕೆ ತಂದೆ ಕೊಲ್ಲ ತನಬೇಕೆ ಅಟಬೇಕೆ ತಂದೆ ಅಟಬೇಕೆ ತಂದೆ ಕೊಲ್ಲ ತನಬೇಕೆ ಅಟಬೇಕೆ ತಂದೆ ಸತಿ मेरा जाके सारा लेके सारा लेके लीरा जाके सारा लेके लीरा जाके मेरे बारे सारा लेके लीरा जाके सारा लेके लीरा जाके अटवेके तंदे कुडिला तलविरुगे अटवेके तंदे अटवेके तंदे ಅಟಬೇಡ ಸತಿ. ನಮ್ಮಲ್ಲಿನ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ಕೃತ ವೈರತ್ವದ ಮಾತುಗಳನ್ನು ಆಡಿದನು. ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡುತ್ತಿರುವ ಮೈಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮನನೊಯ್ಯುವುದೆಂದು ಸುಮ್ಮನಿದ್ದೆ. ನಿನ್ನೆ ನಡೆದ ಸತ್ರಯಾಗ ಪೂಜೆಯಲ್ಲಿ ಮನ ಬದಲಾಯಿತು ನಿನ್ನ ತಂದೆ ದಕ್ಷದೇವನಿಗೆ. ಮನ ಬದಲಾಯಿತು. ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆ ಆ ದಕ್ಷದೇವನು? ಏನು ಸಂತೋಷ ಪಟ್ಟನೆ ಆ ನಿಮ್ಮಪ್ಪ ದಕ್ಷದೇವ? ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕಾಳಿಂಗ ಸರ್ಪದಂತೆ ನಿಮ್ಮಪ್ಪನ ಜಿಜ್ಞಾಸೆಯು ತನ್ನ ಜೀವಾತ್ಮವನ್ನು ಸುತ್ತಿಕೊಂಡು ನಿಷ್ಠೂರದ ನಿರಂತರಕವಾದ ಅಚಂದ್ರಕರವಾದ ಮಾತುಗಳನ್ನು ಆಡಿದನು. ತಂದೆ ಮಾತಿಗೆ ಬೀಸಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತ್ತನ್ನು ನೋಡಲು ಆ ಭವ್ಯ ಸತ್ರಯಾಗದ
ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಂಹಿತೆಗಳು ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ವೇದ ಮಂತ್ರಗಳ ಸುನಾದಕ್ಕೆ ಆ ನಿಮ್ಮಪ್ಪ ದಕ್ಷ ದೇವನ ಕಠೋರವಾದ ಮಾತುಗಳೆಂಬ ವಿಷಮ ಜ್ವಾಲೆಯ ಮಾತುಗಳು ಉಕ್ಕು ಬರುತ್ತಿದ್ದ ಆ ಮಂಗಳನಾದವನ್ನೇ ಮರಮಾಚಿತು. ಭೃಗುದೇವನಲ್ಲದೆ ಮತ್ತಾರೂ ಆತನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯ ಪ್ರೇಮವು ನನ್ನನ್ನು ಸುಮ್ಮನೆ ಕುಳ್ಳಿರಿಸಿತ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಎಂತ ಅನಿವಾರ್ಯ ಒಂದು ಸಂಸಾರದಲ್ಲಿ ಇಷ್ಟೋ ಬರುವುದು, ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರ ಪಾಡೇನು ಶಂಕರ. ಸತಿ ಯುದ್ಧರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮಪ್ಪ ದಕ್ಷ ದೇವನ ಮಾತೆಂಬ ಹಲಗು ನನ್ನ ಉದರಾಗ್ನಿಯು ನನ್ನೊಡಲನ್ನು ತಾಕಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರೆ ನನ್ನ ಉದರಾಗ್ನಿ ದಗ್ಗನೆ ಉರಿಯುತ್ತಿರುವುದು. ಅದನ್ನು ತಿಳಿದ ದಕ್ಷನು ಪಾಷಾಣ ಹೃದಯನಾದ ಭೃಗುದೇವರ ಕುತಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಹಣೆ ಮಾಡುತ್ತಿರುವನು. ಮಾರಣ ಮಹಾಯಜ್ಞವನ್ನು ಹೂಡುವರಾರು? ಕರ್ಮಾನುಬಂಧದ ವಜ್ರಬಂಧಿತವಾದ ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮಗಳನ್ನು ಬಂಧಿಸಲ್ಪಟ್ಟ ಕಪಾಲ ಪಾತ್ರಗಳೇ ಸುಕ್ಕೆಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಓಮಾಗ್ನಿ ಕುಂಡದಲ್ಲಿ ದಕ್ಷ ಬ್ರಹ್ಮನಂತ ಸಹಸ್ರಾರು ಕರ್ಮ ಬಂಧಿತರು ಭುಗಿಲೆದ್ದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞವನ್ನು ಹೂಡುವರಾರು? ನಾನಲ್ಲವೇ? ಅದನ್ನು ತಿಳಿದಿದ್ದರೂ ವಿವೇಕರಹಿತನಾದ ನಿನ್ನ ತಂದೆ ದಕ್ಷದೇವ. ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೆ. ಸತಿ, ನಿಮ್ಮಪ್ಪ ದಕ್ಷ ದೇವನಿಗೆ ನಿನ್ನ ಮಾತು ಹಿತಕರವಾಗಿ ತೋರುವುದಿಲ್ಲ. ಅಲ್ಲಿಗೆ ನೀನು ಹೋದರೆ ಹಾನಿ ತಪ್ಪದು. ಸ್ವಾಮಿ, ತಂದೆ ನಿರಾಕರಿಸಿರೇನು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿರಾದ ರೇವತಿ ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನೆದಾಸೆಯ ಶಿವನೇ ನೀನೊಲ್ಲೆಯ. ಎನ್ನ ಮನೆದಾಸೆಯ ಶಿವನೇ ನೀನೊಲ್ಲೆಯ. ಎನ್ನ ಭಾವ ಎನ್ನ ಜೀವ ನೀನೆ ಓ ದೇವಾ. ಎನ್ನ ಮನೆದಾಸೆಯ ಶಿವನೇ ನೀನೊಲ್ಲೆಯ. ಕಾನ ಮೇಳದಲ್ಲಿ ಹೃದಯ ಕಲಕುತ್ತಿದೆ ಎನ್ನ ಕರೆ ಮಂತ್ರಘೋಷದಲ್ಲಿ. ಸಂತಸ ಎದೆಯಲಿ ಸಂಭ್ರಮ ಕಣ್ಣಲ್ಲಿ.
ದಯಾಮಯನಾದ ಶಂಕರ, ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವು ನನಗಲ್ಲವೇ? ಮಾತನಾಡ ಸ್ವಾಮಿ, ಮಾನ್ಯ ಮನದಾಸಿನ ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಸ್ಕರಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ. ಮಹಾಯಜ್ಞದೊಳು ಫಲವಿಲ್ಲ, ಮಹಾಯಜ್ಞದೊಳು ಫಲವಿಲ್ಲ, ಮಹಾಮದಾಂಧ ನಿನ್ನ ಪಿತ ದಕ್ಷ ದೇವ ಪೋಗದಿರು ರಾಜೇಶ್ವರಿ, ಪೋಗದಿರು ರಾಜೇಶ್ವರಿ. ಸತಿ ಎಚ್ಚರ, ನನ್ನ ಜೀವನ ಚಕ್ರ ಸೂತ್ರಧಾರಕನಾರು ಅವನೇ, ಅವನೇ ಆಶೀರ್ವಾದ ನುಡಿಯುತ್ತಿರುವ ತಾಂಡವ ಮೂರ್ತಿಯು. ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು. ನನಗುಂಟೆ ಹಾಗೆ ದಕ್ಷ ದೇವರಲ್ಲೇ ಅಥವಾ ಮತ್ತೊಬ್ಬ ದೇವನಲ್ಲಿ? ನೋಡ್ಯಾ ದೇವ ನನ್ನ ಮಹತ್ತರವಾದ ರೂಪವನ್ನು? ಬ್ರಹ್ಮ ವಿಷ್ಣು ಸ್ಥಾಶವನ್ನೊಟ್ಟಗೂಡಿಸ ನನಗೆ ಧಿಕ್ಕಾರವೇ? ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆಗೆ ಕೈಲಾಸಪತಿ ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನೀಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ಕುಮಾರ್ ನಂದೀಶ್ವರ, ತಾಯಿ ನಂದೀಶ್ವರ, ಅನಾದಿ ಭಕ್ತ ಭೃಂಗಿಗಳೇ ಮೊದಲಾದ ಅಷ್ಟ ಮಹಾಕೋಟಿಗನಾಶೀಶ್ವರನ್ನು ಬರಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವುದು. ಮಹಾದಾಜ್ಞೆ. ಸ್ವಾಮಿ,
ಪ್ರಾಣೇಶ್ವರ ಓಂ ಭೈರವಿ ಶಕ್ತಿ ನಮಃ ಡಾಕಿಣಿಯೇ ಸ್ವಾಹ ಓಂ ಕಾಳಿಕಾ ಶಕ್ತಿ ನಮಃ ಭೈರವಿಯೇ ಸ್ವಾಹ ಓಂ ಕಾಳಿಕಾ ಶಕ್ತಿ ನಮಃ ಭೈರವಿಯೇ ವಜ್ರಬಂಧದ ಹೆಗ್ನದೊಳ್ ಪ್ರಜ್ವಲಿಪೆ ಭಯಂಕರ ಭೈರವಿಯ ಗೋಸತಿ ಆ ಆ ಆ ವಜ್ರ ಮುಕುಟಾಂಬಯ ಭಜಿಸಿ ಜಟೆಯ ಬಂಧಿಸುವೆ ಮಹಾಯಜ್ಞದೊಳ್ ಆ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯು ಪರಮಾನುಗ್ರಹವು ಎನ್ನ ಮೇಲಿರುವಾಗ ಬ್ರಹ್ಮಾಂಡ ಅಧಿನಾಯಕನೆಂದು ಆ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಪಚಾರ, ಬ್ರಹ್ಮನೇ ಮೊದಲಾದ ಅದ್ಭುತ ಪರಾಕ್ರಮಿಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವ ಆ ಪರಶಿವನಿಗೆ. ಭೃಗುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಬೇಕಲ್ಲವೇ? ಬಾಪು, ವಜ್ರದೇಹಿ ಬಾಪು, ನೆನೆದ ಮಾತ್ರದಲ್ಲಿ ಈ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ? ದಕ್ಷಪತಿ, ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕಾರ್ಮುಗಿಲ ಮೋಡಗಳನ್ನು ಸಂಧಿಸಿ ಮಿಂಚು ಗುಡುಗುಗಳಿಂದ ಹುಟ್ಟಿದ ಮಳೆಯು ತನ್ನಿಚ್ಛೆಯಂತೆ ಭೋರ್ಗರದ ಬೀಳುವಾಗ ಸಣ್ಣ ಸಣ್ಣ ಸೆಳೆಯಂತಿರವು ತಡೆಯುವುದಿಲ್ಲ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಈ ಮಹಾಯಜ್ಞವನ್ನು ತಡೆಯುವನಾರು ದಕ್ಷಪತಿ? ಬಾಪು ಜಠಾಧಾರಿ, ನೀನಲ್ಲವೇ ನನ್ನ ಅಗ್ರ ಪೂಜಿತನಾದ ಗುರುದೇವ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸಬಾರದು. ಭವಾನಿ ಯಾರು? ಅವಳ ಅರಸನಾರು? ಭವಾನಿ ನಿನ್ನ ಮಗಳು, ಅವಳ ಅರಸನೇ ಜಾಮಾತನಾದ ಸಾಂಬಶಿವ. ಪರಮುಷ್ಟ್ಯ ನನ್ನ ಜಾಮಾತನಿಗೆ ಈ ದಕ್ಷ ಬ್ರಹ್ಮನ ಮಹದಾಜ್ಞೆ. ದಕ್ಷಪತಿ, ಈ ಭೃಗುವಿನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಹಠವಿಡಿದು ಹಾಳಾಗಬೇಡ. ಆಡಿದವ ಹಳೆಯ ದಿನದ ಚರ್ಮಾಸ್ತ್ರಗಳನ್ನು ಧರಿಸಿದ ಅನಾಥ, ಒಂದು ಮುಖ ಸಾಲದೆಂದು ಬಹುಮಗಳನ್ನು ಧರಿಸಿದ ವೈದಿಕ, ಪಿತಾಮಹನೆಂದು ಸಹನೆಯಿಂದ ಸುಮ್ಮನಿದ್ದೆ. ನಿನ್ನನ್ನು ನನ್ನ ತಪಾಗ್ನಿ ಜ್ವಾಲೆಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ಅವನೊಡನೆ ಮಾತೇನು ಮೃಗದೇವ? ನೀನು ಯಜ್ಞವನ್ನು ಸಾಂಗವಾಗಿ ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಬ್ರಹ್ಮ ಗಂಧರ್ವರು. ಜಾಲಬ್ರಹ್ಮ, ನಮ್ಮ ಯಜ್ಞಕ್ಕೆ ಆ ನಾರಾಯಣನು ಏಕೆ ಬರಲಿಲ್ಲ? ಬರ ಹೇಳಿದನು, ಅದೇಕೆ ತಡ ಮಾಡಿದನು ಕಾಣೆ. ನೀನು ಬರುವಾಗ ಜನಾರ್ದನನು ಏನು ಹೇಳಿದನು? ಬಹು ವಿಧದಿಂದ ಮನ್ನಿಸಿ ಖಂಡಿತ ಬರುವೆನೆಂದು ಹೇಳಿದನು.
ಹದ ಬಂದನು ಜನಾರ್ದನನು. ಬಾನಾರಾಯಣ ಮೂರ್ತಿಯೇ, ನಿನಗುಂಟು ನನ್ನ ಯಜ್ಞ ಸೋಲೆಯಲ್ಲಿ ಪೂಜ್ಯ ಸ್ಥಾನ. ಭೃಗುದೇವನಲ್ಲಿ ಸಹಕರಿಸಿ ಯಜ್ಞವನ್ನು ಸೌಖ್ಯವಾಗಿ ನೆರವೇರಿಸು. ದಕ್ಷ ಬ್ರಹ್ಮ, ದದುಚಿ ಶಿವಭಕ್ತ ಶಿಖಾಮಣಿಯಾದ ಆ ದದುಚಿ ಋಷಿಯಲ್ಲೇ ಅವನೇನು ಪೂಜ್ಯನು? ದದುಚಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕನಾದ ದೇವನಿಲ್ಲ. ವೇದಗಳು ಸಾರುತ್ತಿರುವೆ. ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ದದೀಚಿಯು ಒಂದೇ ವಂಶದವರಾಗಿರಬೇಕು. ನಿಮ್ಮಿರುವರಿಗೂ ವೇದಗಳೇ ತಾಯಿ, ಮಹಾದೇವನೇ ತಂದೆ. ದಕ್ಷ ಬ್ರಹ್ಮ, ದದುಚಿ ಋಷಿ ಬಂದಿರುವರೆಂದು ನನ್ನನ್ನು ಕರೆಸಿದೆಯಲ್ಲ, ಆ ಮಹಾತ್ಮ ಋಷಿಯಲ್ಲೇ ಈ ಮಹಾಯಜ್ಞಕ್ಕೆ ದದುಚಿಯನ್ನು ಪೂಜ್ಯನು. ಸಂಶಯವೇನು? ದಟ್ಟವಾದ ಕಾಡಿನಲ್ಲಿ ಬೆಳೆದಿರುವ ಬಿದಿರು, ಸುಂದರವಾದ ವನದಲ್ಲಿ ಬೆಳೆದ ಬಾಳೆಯೋ ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆ ದದುಚಿ ಋಷಿ ಇಲ್ಲದ ಈ ಆಳು ಯಜ್ಞವನ್ನು ಮಾಡಿ ಬಸಿರಾದ ನಳ್ಳಿಯಂತೆ ಜನಾರ್ದನ ಮಾತೇನು ನಾರಾಯಣ, ಯಜ್ಞದಿ ದೇವನಾದ ನನ್ನೊಡನೆ ಮಾತನಾಡು. ಆ ವಿಚಾರ ನಿನಗೇಕೆ ಭೃಗುದೇವ? ನೀನು ದೈವವೋ ಆದಿ ದೇವವೋ ಅದ್ಯಾರಿಗೆ ತಿಳಿಯುವುದುಂಟು? ಹುಡುಗಾಟದ ಮಾತನ್ನು ದಕ್ಷ ಬ್ರಹ್ಮನಿಗೆ ಬೋಧಿಸಿ ಈ ಆಳು ಯಜ್ಞ ಮಾಡುವುದುಂಟೆ? ಅರನಿಂದ ಶಿಕ್ಷೆಯು ಕಣ್ಣನ್ನು ಕಳೆದುಕೊಂಡು ಶಿವನಿಂದ ಕೂಡನಂತೆ ಕಂಗಳಾಗಿ ಹಾಳಾಗುತ್ತಿರುವುದು. ಪರಶಿವನನ್ನು ನಿಂದಿಸಿ ಈ ಯಜ್ಞವನ್ನು ಮಾಡುವುದುಂಟೆ? ಕೌಸುಮಗದಾರಿ ಸಾಕು ಬಾಯಿ ಮುಚ್ಚು. ದಕ್ಷ ಬ್ರಹ್ಮ, ಪ್ರಯತ್ನಿಸಿದ ಮೊದಲನೇ ವಾದ ಕೇಳಿದೆಯಾ? ಅವರಿಂದ ನನಗೆ ಏನಾಗಬೇಕು? ಸಾಕು ಬಾಯಿ ಮುಚ್ಚು. ರಘುದೇವ, ಯಜ್ಞ ಕಾರ್ಯದಲ್ಲಿ ಹೆಬ್ಬುಲಿಯ ನಾಲಿಗೆ ಒಬ್ಬಣ್ಣದಂತೆ ಯಜ್ಞೇಶ್ವರನ ಜೀವಗ್ರಹವು ಬೆಳಗಲಿ. ರವಿಶಕ್ತೇ ನಮಃ. ಓಂ ಕಾಳಿಕಾಶಕ್ತೇ ನಮಃ. ಅಪ್ಪ ಅಪ್ಪ ಅಪ್ಪ, ಸಖಿ, ಅಕ್ಷಮಾಲಾವನ್ನು ನಿಂದಿಸಬೇಡ. ದಕ್ಷದೇವನನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷದೇವ ನನ್ನ ಪಾಲನ ದೈವ. ಈ ದಕ್ಷದೇವನು ನಿನ್ನ ಭಾಗದ ಮೃತ್ಯು. ಜೈನಲ್ಲಿ ಬೈರಬೇಡ. ಯಜ್ಞ ವಿಜಯಲ್ಲಿ ಹಠಬೇಡ. ಅತಿನಿಂದನೆ ಮಾಡುವ ದ್ವೇಷಿ. ಇದರಿಂದ ಮಾಡುವ ದ್ರೋಹಿ. ಪರಶಿವನನ್ನೇ ಮರೆತ ಘಾತಕ. ವರದನ್ನೇನು ಮರೆತ ಘಾತಕಿ. ನನ್ನ ತಂದೆಯೇ ಅಲ್ಲ. ಹಾಗಾದರೆ ನೀನು ನನ್ನ ಮಗಳಲ್ಲ. ನೀನು ಮಾಡುತ್ತಿರುವ ಯಜ್ಞ ಶಾಲೆಯಲ್ಲಿ ಲಂಕಸ ಋಷಿಗಳಿಗೆ, ವಿಷ್ಣುವಲ್ಲ ದೇವತೆಗಳಿಗೆ, ಈ ಹೋಮ ಅಗ್ನಿ ಪಾತ್ರೆಯಲ್ಲಿ ಕಂಕವಿದ್ದು ಬೆಳಗುತ್ತಿರುವ ವಿಘ್ನೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪನು ಸಾರುತ್ತಾ ತೊಳ ತೊಳ ಕಟ್ಟದೆ ಬರದೆ ಸಾರುತ್ತಾ ತೊಳ ತೊಳ ಕಟ್ಟದೆ ಗೌರವ ಶಿವ ವಿದೋತ ಶಿವ ಹಿಮುವನ
ಮದವ ಮದಿಸಿ ಈತನ ಶಿವ ಸುಲಭ ವಿಧ ವಿಧಮಯದಳು ಹೃದಯದ ಮದವ ಮದಿಸಿದ ಭೀಕರ ಶಿವ ಸುಲಭ ಕಠಿಣ ಹೃದಯವ ಛಳಪಿಸುವೆ ಕಠಿಣ ಕಳ್ಳದಿ ಶಬ್ದದ ಅಠಾಣದ ಭೀಕರದ ಶಿವ ಛೇದಿಕೆ ಇದರವ ಛೇದಿಕೆ ಯಜ್ಞಕ್ಕೆ ಇದರವ ಛೇದಿಕೆ ಯಜ್ಞಕ್ಕೆ ಅಥಿ ನಿನ್ನ ವೃತಾಂಧೆಯನ್ನು ನಿಲ್ಲಿಸು ಈ ದಕ್ಷ ಬ್ರಹ್ಮನ ಭೂತೇಶ್ವರನಲ್ಲವೇ ದಕ್ಷ ಬ್ರಹ್ಮ ಅಲ್ಲಿ ಕಾಡು ಭೃಗುದೇವನೇ ಯಜ್ಞಾಧಿಕಾರಿಯೇ ಅಲ್ಲಿ ಕಾಣುವ ಭೃಗುದೇವ ಗೌರಿ ಮನ್ನಿಸಿರುವನು ಎಚ್ಚರಿಕೆ ದಕ್ಷ ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ದಡವನ್ನು ಕೆಡಿಸಿಕೊಂಡು ನಾಶವಾದ ವೇಳೆ ಯಾವ ಹಾವೀರನು ತನ್ನ ಉಗ್ರವಾದ ತಪಸ್ಸನ್ನು ಮಾಡಿ ಸಾರ್ಥಕಪಡಿಸಿಕೊಳ್ಳಬೇಕೆಂಬುದು ಅಭಿಲಾಷೆಯಿಂದ ಒಂದು ದುರಂತರ ನಕ್ಷೆಯನ್ನು ನಿರ್ಮಿಸಿರುವನು ಅಂತ ದುರಂತರ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹ ಮುದ್ರಕ ಸಾಧ್ಯ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ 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 ಗಣವಂತನೇ ಗಣ ಚೈತನ್ಯ ಸಾರಿಕೊಳ್ಳ ಶಿವನ ಸಾರಿಕೊಳ್ಳ ಶಿವನ ಇರನಲ್ಲಳು ಗೌರಿ ಗೌರಿ ಇರನಲ್ಲಳು ಸಾರುತ್ತ ಬರುವ ಭೂತೇಶನನ್ನು ಸಾರುತ್ತ ಬರುವ ಭೂತೇಶನನ್ನು ಗೌರಿ ದಕ್ಷ ಕನವಲ್ಲ ನಿನದು ಘೋರ ಪಾತಕ ದಕ್ಷ ಕನವಲ್ಲ ನಿನದು ಘೋರ ಪಾತಕ ವಿಷನಾದ ನಿನ್ನ ಸಾರಿಕೊಳ್ಳ ಶಿವನು ವಿಷನಾದ ನಿನ್ನ ಸಾರಿಕೊಳ್ಳ ಶಿವನು ದುಷ್ಟನಾದೆಯ ದಕ್ಷ ದೂರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ ದೂರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ ದಕ್ಷ ಜನಬಲ್ಲ ನಿನದು ಘೋರ ಪಾತಕ ಘೋರ ಪಾತಕ ಘೋರ ಪಾತಕ ಇತ್ತಸಕ ಹಮಲೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಏನಂದೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಅಂದೆ ಪದ್ಮ ಕೋರದಲ್ಲಿ ಮೋಸ ಮಾಡುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲದೆ ಅವನೇನು ಬಲ್ಲ ಆ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಕ್ಷ ಹಂಬಲಿಸಬೇಡ ದರಿದ್ರದ ಪುಣ್ಯ ನಿಧಿಯು ಆ ನನ್ನ ಪರಶಿವನು ಯಾವ ಶಿವ ಎಂದರೆ ಅಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ ನಿನ್ನ ಪತಿಪರಶಿವನ ರಕ್ತಧಾರೆಯೇ ಅಜ್ಜರಸ ಅವನ ಮಹತ್ತರವಾದ ಕರುಳುಗಳೇ ಈ ಹೆಣ್ಣ ಕೊಂಡ ಕಠಿಣವಾದ ಮೂಳೆಗಳೇ ಮೆಟ್ಟಿಲು ಬೆರಳುಗಳೇ ಯಜ್ಞೇಶ್ವರ ಮಾಡುವ ಪ್ರತಿಷ್ಠೆ ಮಾಡುವ ಸಮಿತಿಗಳು ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು ಆ ದುರ್ಜಟಿಯ ಕೇಸು ರಾಶಿಗಳ ದರ್ಭಾಂಕುಶಲಗಳು ಅವನನ್ನು ಬಳಸಿರುವ ಅಷ್ಟಕೋಟಿ ಮಹಾಗಣಗಳೇ ಈ ಯಜ್ಞಕ್ಕೆ ಆವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡು ಗೌರಿ ಅಡು ಹೈ ಭೈರವಿ ಜಯ ಶಿವಶಂಕರ ನಿಲ್ಲು ನಿಲ್ಲು ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ಶಬ್ದವಾಗಿರುವುದು ಪಾತಾಳ ಸರ್ಪದಂತೆ ಬಸಪಟ್ಟಬೇಡ ಪತಿನೊಂದು ಮಾಡು ವಿಘಾತ ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು ಇಲ್ಲವಾದರೆ ಹಾಳಾಗಿ ಹೋಗು ನಾನು ಮರ್ಯಾದ ಮೇಲಾದರೂ ನಿನ್ಗೆ ಬುದ್ಧಿ ಬರಲಿ ಶಂಕರ ಪರಮೇಶ್ವರ ನಾನಿನ್ನು ಕೈಲಾಸಕ್ಕೆ ಬರಲಾರೆ ನನ್ನ ಅಪರಾಧವನ್ನು ಮನ್ನಿಸು
ಅಪರಾಧವನು ಮನ್ನಿಸುದೇವಾ ಸಹಿಸಲಾರನೆ ಅಪಮಾನವ ಸಹಿಸಲಾರನೆ ಅಪಮಾನವ ಪ್ರಳಯ ರುದ್ರನೇ ಬಾ ಓ ತಾಂಡವೇಶ್ವರನೇ ಬಾ ಶೂಲಪಾಣಿನೇ ಬಾ ಓ ಬಾಲಲೋಚನನೇ ಬಾ ಮೊರೆಯ ಕೇಳಿಸು ಕರುಣೆ ತೋರಿಸು ನ್ಯಾಯ ನೀತಿ ಉಳಿಸು ಈ ದುಷ್ಟ ಕೂಟ ಧರಿಸು ಪ್ರಳಯ ರುದ್ರನೇ ಬಾ ಓ ತಾಂಡವೇಶ್ವರನೇ ಬಾ ಕ್ಷಣದಲ್ಲಿ ಕುಡಿದು ನಿಂತ ಹರನೇ ಚಂಡಿ ಕಾಮನದ ಅಂದಗೆ ಬಲಿದರುಂದ ಮಾಲಧರನೇ ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ ಚಂಡಿ ಕಾಮನದ ಅಂದಗೆ ಬಲಿದರುಂದ ಮಾಲಧರನೇ ಭಕ್ತ ಬಾಂಧವನಿ ಭಸ್ಮಭೂಷಣನಿ ತೋರುವುದ ಕರುಣೆ ಪ್ರಳಯ ರುದ್ರನೇ ಬಾ ಓ ತಾಂಡವೇಶ್ವರನೇ ಬಾ ದುರುಳೆಲ್ಲರೂ ಕೂಡಿ ಕೈಗೆ ಹರು ಎದ್ದವನು ಶಿವನಿಂದ ಕೊಲೆ ಮಾಡಿಸಿತು ಕೈಗೆ ಹೊರು ಎದ್ದವನು ಶಿವನಿಂದ ಕೊಲೆ ಮಾಡಿಸಿತು ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಳಬೇಕೆ ನೀಡೇಗ ಬಂದು ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಳಬೇಕೆ ನೀಡೇಗ ಬಂದು ಶಿವನಾಮವನ್ನು ಸುರಿತು ಶಿವಲೀಲೆಗೆಲುತು ಸತ್ಯವೇ ಜಗಮೊಳಗಲೆಂದು ಶಿವನಾಮವನ್ನು ಸುರಿತು ಶಿವಲೀಲೆಗೆಲುತೋರು ಸತ್ಯವೇ ಜಗಮೊಳಗಲೆಂದು ಶಿವನಿಲ್ಲಗೆ ನಿಲ್ಲವೆಂದು ಮೋಜದಲ್ಲಿ ಶಿವನಿರುವನೆಂದು ಶಿವನಿಲ್ಲಗೆ ನಿಲ್ಲವೆಂದು ಶಂಕರ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಂದೀಶ ಸ್ತಬ್ಧನಾಗು ಶಿವಶಕ್ತಿಯನ್ನು ಒತ್ತಿ ಮೆರೆಯುವ ಶಕ್ತಿಹೀನ ಎಲ್ಲವೋ ದ್ರೋಹಿ ಜಡಮುಡಿಗಳನ್ನು ಧರಿಸಿ ದಕ್ಷಿಣೆಯಲ್ಲಿ ದುರ್ಬಂಧಿ ಬೆಳೆಸದೆ ವಿಘಾತ ವಿಷಯವನ್ನು ಮರಮಾಚಿ ಶೃಂಗಾರವಾಗಿ ಕಾಣುವ ಕಾಳಾಮುದಿಗ ನಿಲ್ಲವೇ ಧಿಕ್ಕಾರ ನಂದೀಶ್ವರ ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೆ ಕುಸುಮಬೇಕಾದ ವಿಚಾರ ನೀನೇನು ದಕ್ಷನಂತೆ ರಾಜನೋ ಇಲ್ಲ ಭೃಗುವಿನಂತೆ ಪೂಜ್ಯನೋ ಅಲ್ಲಿ ನೋಡು ಭೃಗುದೇವ, ನಿನ್ನ ಮಹಾಯಜ್ಞ ಕಾಳಿ ಆ ಮಹೇಶ್ವರನ ಅರ್ಧಾಂಗಿಣಿ ಕೋಪಿಸಿಕೊಳ್ಳುವಳು. ಮನೆಗೆಟ್ಟಳ ಸತಿ ತನ್ನ ಮೂರ್ಖತನದಿಂದ
ನೀನು ಮಹೇಶನು ಕೂಪಿತನಾದರೆ ನನ್ನನ್ನು ಮಾಡುವುದಾದರೇನು? ಮೃಗ ಕಣ್ಣೊಂದು ಹಾಳಾಯಿತು. ಅವರಿರುವ ಕೋಪದಲ್ಲಿ ಮುಂದೆ ನಿನಗೆ ಗೊತ್ತಾಗುವುದು. ಇನ್ನುಳಿದ 2 ಕಣ್ಣುಗಳು ದೀಕ್ಷೆ. ಎಲ್ಲವೋ ಧೂರ್ತ, ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನವನ್ನು ಯಜ್ಞದೇವಿಗೆ ಹವಿರ್ಭಾಗವನ್ನಾಗಿ ಮಾಡುವೆನು. ಮೃಗ ಸಂಧಿಸನು ಶೀಘ್ರದಲ್ಲಿ. ಮುಂದೆ ನಿನಗೆ ಗೊತ್ತಾಗುವುದು ಪ್ರಾಯಚಿತ್ತ. ಹಾಲಾಹಲನಿಂದ ಮಡುವಿನಿಂದ ಕೂಡಿದ ದಕ್ಷನಾಲಯಕ್ಕೆ ಹೋದಳೆಯಕ್ಕೆ ಸತಿ ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಅದರಿಂದ ಅನೇಕ ದುರಂತಗಳು ನಡೆಯುವು. ಅರನ ನನಯ ಮನದೆ ಕರೆಯೊಳು ಸಾರುವ ಜೀವನವ. ಅರನ ನನಯ ಮನದೆ ಕರೆಯೊಳು ಸಾರುವ ಜೀವನವ. ಗೌರಿ ಪತಿ ಎಂಬ ನಾಮವಗಳಿದೆ. ಗೌರಿ ಪತಿ ಎಂಬ ನಾಮವಗಳಿದೆ. ಮರುಗದಿರೋ ಮನುಜ, ಮರುಗದಿರೋ ಮನುಜ. ಅರನ ನನಯ ಮನದೆ ದರೆಯೊಳು ಸಾರುವ ಜೀವನವ. ಶಿವನ ನನಯದೆ ಮನುಜರು ಯಾರಿಲ್ಲ. ಆ ಆ ಶಿವನ ನನಯದೆ ಮನುಜರು ಯಾರಿಲ್ಲ. ಜಪಿಸುವೆವೋ ದೇವ, ಜಪಿಸುವೆವೋ ದೇವ. ಅರನ ನನಯ ಮನದೆ ದರೆಯೊಳು ಸಾರುವ ಜೀವನವ. ದರೆಯೊಳು ಸಾರುವ ಜೀವನವ. ದರೆಯೊಳು ಸಾರುವ ಜೀವನವ. ತಂದೆ ಪ್ರಮೋದವಾಯಿತು. ನಂದೀಶ್ವರ ಸತಿಯೊಡನೆ ಹೋದ ನೀನೋರ್ವನೇ ಹಿಂದಿರುಗಿ ಬರಲು ಕಾರಣವೇನು? ಏನು ಹೇಳಲಿ ಪರಮಾತ್ಮ? ಆ ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವ ಆಯಿತು. ಏನು? ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶಿವಶರಣರಿಗೆ ಪರಿಭವ ಐತೆ? ಪರಮಾತ್ಮ, ಜಗನ್ಮಾತೆಯು ಸಹ ಆತ್ಮಜ್ಯೋತಿಯಲ್ಲಿ ಬೆರೆತಳು. ಸಂಶಯ. ದಕ್ಷ ಯಜ್ಞ ಕಾರ್ಯಕ್ಕೆ ಒಂದು ಸಾರಿ ಶ್ರಮಿಸಿದರೆ ಮತ್ತೊಂದು ಸಾರಿ ಶ್ರಮಿಸಿದನೋ ದಕ್ಷ. ಜೈ ಭೈರವಿ, ಜೈ ಶಂಕರ. ಜೈ ಜೈ ದೇವ ಪರನುತ ಜನಕ ಪಿತನ ಆಡುಸಿವ ಪರಸಿವ ಜನಕ. ಜೈ ಜೈ ದೇವ ಪರನುತ ಜನಕ ಪಿತನ ಆಡುಸಿವ ಪರಸಿವ ಜನಕ. ಜೈ ಜೈ ದೇವ. ಜೈ ಸುರಮದದಲ್ಲಿ ವನಮುದರ. ಜೈ ಸುರಮದದಲ್ಲಿ ವನಮುದರ. ಹರದಿ ಬೇಡಿದ ಶಿವನಲ್ಲ. ಹರದಿ ಬೇಡಿದ ಶಿವನಲ್ಲ. ಜಯ ವಿಲಾಸದಲ್ಲಿ ಸದನದಲ್ಲಿ ಸದನರು ಸದಬಡಿಯುವೆ. ಸದಮನರರು ಸದಬಡಿಯುವೆ. ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸಿದನು. ಕುಮಾರ, ನಿನಗೆ ಮಂಗಳವಾಗಲಿ.
ವೀರಭದ್ರ ಕುಮಾರ, ವಜ್ರ ಬಂಧದ ಜಟಾರು ಶಬ್ದದಲ್ಲಿ ಉದ್ಭವಿಸಿದ ಧೀರ, ಕಬ್ಬಿಣದ ರಸದಂತೆ ಹುಟ್ಟಿರುವ ನಿನ್ನ ವೀರತ್ವವು ಸಾರ್ಥಕವಾಯಿತು. ಸರ್ವೇಶ್ವರ, ನನಗಿರೋ ಮಾತ್ರವಾದ ಕಾರ್ಯವೇನಿರ್ಬೋದು? ಮಹತ್ತರವಾದ ಕಾರ್ಯ ಉಂಟು ವೀರೇಶ. ಪರಮೇಶ್ವರನು ಜಟಾಜುಟ ಭಾದ್ರದಲ್ಲಿ ದಸಗೆಟ್ಟಿ ನಿಂತಿರಲು ಭಯವೆಲ್ಲಿಂದ ಬಂದು ಈ ವೀರಭದ್ರನಿಗೆ? ಶಾಂತನಾಗು ವೀರೇಶ. ಕಠಿಣವಾದ ಕಬ್ಬಿಣದ ಸಲಾಕೆಯಂತೆ ನಿನ್ನ ವೀರತ್ವವು ಹುಟ್ಟಿದಾಗಲೇ ಸಾರ್ಥಕವಾಯಿತು. ಸಪ್ತ ಸಂಕೀರ್ತದ ಮಧ್ಯದಲ್ಲಿ ಮೊರೆದೇಳುವ ಪಾತಾಳ ಸರ್ಪಗಳಂತೆ ನಿನ್ನ ವಾದ ಉಜ್ಜಾತಲವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಉದ್ಭವಿಸಿ ಸೂರ್ಯನ ಪ್ರಕಾಶದಂತೆ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಅಭಯವನ್ನು ಕೊಡು ದೇವ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ದಸಗೆಟ್ಟಿ ನಿಂತಿರೋ ಭಯಂಕರನ ಶಬ್ದನಾಗು ವೀರಭದ್ರ. ಮಹೇಂದ್ರಾದ ದೇವತೆಗಳು ಭಕ್ತಿಹೀನರಲ್ಲ. ಶರಣರ ಭಕ್ತಿಯನ್ನು ಹಿಂದಿಕ್ಕಿ ಮರಣವನ್ನು ವೃತ್ತಿ ದೇವಿಯನ್ನು ಬಯಸುತ್ತಿರುವ ಆ ಮಹಾತ್ಮನವರು ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ವೀರೇಶ. ಅವನ ಶಬ್ದವನ್ನು ಉಚ್ಚರಿಸಬಾರದು. ನೆನೆದುಕೊಂಡರೆ ಅವನ ಮಲಿನವಾದ ರಕ್ತವನ್ನು ಡಾಕಿ ನೀರಿಗೆ ಇರಬೇಕಾಗುತ್ತದೆ. ಅವನನ್ನು ದಕ್ಷ ಪತಿ ಎಂದು ಕರೆಯುವರು. ದಕ್ಷ ದಕ್ಷನು ಅಂತ ಭರಸಾಲೆಯೋ? ದಕ್ಷ ಬ್ರಹ್ಮನನ್ನು ಅಲ್ಲಗಳೇ ಬೇಡ ವೀರೇಶ. ಅವನು ಅಪ್ರತಿಮ ಪರಾಕ್ರಮಶಾಲಿ. ಭೃಗುದೇವನಿಂದ ನನ್ನನ್ನು ಪ್ರತಿಭಟಿಸಲು ಮಹಾಯಜ್ಞವನ್ನು ಹೂಡಿರುವನು. ಅಭಯನು ಕೊಡು ದೇವ. ವಿನಾಶಕ್ಕೆ ಹೋಗಲು ಅನುಜ್ಞೆಯನ್ನು ಕೊಡಬೇಕೆಂದು ಬೇಡಿಕೊಂಡನು. ಆಗಲಿ ಕುಮಾರ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಮಹಾದಾಜ್ಞೆ. ಆ ಯಜ್ಞ ಸಾಲೆಯನ್ನು ಒಕ್ಕಿ ಪ್ರತಿಭಟಿಸುವೆನ. ಹೈ ಶಿವಶಂಕರ. ಎಲ್ಲ ಕುಮಾರ ಹೇಳಿ ವಿಕೃತ ವೇಸಿ, ನಿನ್ನನ್ನು ನೋಡಿದರೆ ಅಸುಳಿಯಂತೆ ಕಾಣುತ್ತಿರುವೆ. ನೀನ್ಯಾರು ಕುಮಾರ? ನಿನಗೇಕೆ ಆ ವಿಚಾರ? ವೇಸಿ, ನಿನ್ನನ್ನು ನೋಡಿದರೆ ಅಸುಳಿಯಂತೆ ಕಾಣುತ್ತಿರುವೆ. ನೀನ್ಯಾರು ಕುಮಾರ? ನಿನಗೇಕೆ ಆ ವಿಚಾರ? ಎಲ್ಲ ದಿಗ್ದರ್ಶಕ, ಅದ್ಯಾವ ನಿಷ್ಠೂರ ಮಾತು ನಿನ್ನದು? ನಿಷ್ಠೂರವೇನು ದಕ್ಷ? ತಾಯೇ ಗೌರಿ, ತಂದೆ ಪರಶಿವನು. ತಾಯಿ ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ದಕ್ಷ, ನಾಶವಿಲ್ಲದ ಶಿವಶಕ್ತಿಯಲ್ಲಿ ಕಲ್ಪಿಸಬೇಡ, ವಿನಾಶವನ್ನು ಕಲ್ಪಿಸಬೇಡ. ದಕ್ಷ, ಮರವನ್ನು ಕಡಿದು ರಂಬೆ ಮೇಲೆ ಬೀಳುವುದೊಂದಿರದೆ ಮರದಲ್ಲಿ ಅಂತ ಹವ್ಯಕೆ ಆಗಬೇಡ. ನಂದೀಶ, ಸತಿಯನ್ನು ಯಜ್ಞದೇವಿಗೆ ಅವಿರ್ಭಾಗವನ್ನಾಗಿ ಮಾಡುವವನ ಸಂಡ
ನಿನ್ನಂತಹ ಹೃದಯಹೀನರಿಗಿಲ್ಲ ದಕ್ಷ ಯಜ್ಞದಲ್ಲಿ ಸ್ಥಾನ. ಹೊರಡು! ಅಪ್ಪು ಬಾಯಿ ಮುಚ್ಚು. ಗರ್ವದಿಂದ ನೀನು ಮೆರೆಯುತ್ತಿರೋ ಪ್ರಾಯಚಿತ್ತವು ಮುಂದೆ ನಿನಗೆ ಗೊತ್ತಾಗುವುದು. ಎಲವೋ ದುರ್ಥ, ನಿನ್ನಿಂದ ನನಗೆ ಪ್ರಾಯಶ್ಚಿತವೇ. ಅದು ನನ್ನ ಮಂತ್ರ ಘೋಷದ ಯಜ್ಞಕ್ಕೆ ನಿನ್ನನ್ನು ಅವಿಭಾಗವನ್ನಾಗಿ ಮಾಡುವೆನು. ಈ ದುರಧೀರನ ಮುಂಗಡೆಯಲ್ಲಿ ನಿನ್ನ ದಿಟ್ಟತನವೇ. ಮೃತ್ಯುಂಜಯನ ಅಮಂಗಲ ಮಾತನಾಡುತ್ತಿರುವೆಯಾ? ಇದು ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ನಿನ್ನ ದಂತೆಗಳ ಪ್ರಾಯಚಿತ್ತ. ದಕ್ಷ ಪೂಜ್ಯನನ್ನು ಗತಿಸಿದ ನಂದೀಶ, ಇದು ನಿನ್ನ ಸುತ್ತುಕಟ್ಟು ಶಿವಗಣಗಳನ್ನು ನನ್ನ ಯಜ್ಞ ಭೂಮಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ಶಬ್ದನಾಗು ದಕ್ಷ, ಶಬ್ದರಾಗು ವೀರಭದ್ರ. ದಿಗ್ದಕ್ಷಕ, ಭಯವಿಲ್ಲ ಧರ್ಮದಲ್ಲಿ ಮುಂದುವರಿಯಬೇಡ. ಭಯವಿಲ್ಲದೆ ಹರಿದಾಡುವ ವೀರರಸದಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ನಿನ್ನಂತ ಒಲ್ಲಕುಮಾರಿಂದ ಧರ್ಮವನ್ನು ಕೇಳಬೇಕೆ? ಹೇ ವೀರೇಶ, ನನ್ನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು. ದಕ್ಷ, ಪರಶಿವನನ್ನು ನಿಂದಿಸಿದ ಅವಿವೇಕಿ, ನಿನ್ನ ಪರಿಭವವನ್ನು ನೋಡು. ಮೃತ್ಯುವಿನ ಗಾಢದಲ್ಲಿ ಶಬ್ದವಾಗುತ್ತಿರುವಾಗ ನಿನ್ನ ತನುಮನವನ್ನು ಆವರಿಸಿ ಮೃತ್ಯು ದೇವಿ ಕೈ ಬೀಸಿ ಕರೀತಿರುವಳು. ದಿಗ್ದರ್ಶಕ, ಈ ನನ್ನ ಆಯುಧಗಳನ್ನು ನೋಡು. ಕಾಲ ವೈರವಿಯ ಕುರುಬಾಂಡದಳು ತಿರುತುಂಬುವರ ಭಿಕ್ಷುಕರ ಮಗನೇ, ನಿನ್ನನ್ನು ಇಲ್ಲಿಗೆ ಕರೆಸಿದವರ್ಯಾರು? ಹೇ ದಕ್ಷ, ನಿನ್ನ ದುಷ್ಟತನಕ್ಕೆ ತಕ್ಕ ಶಿಕ್ಷೆಯನ್ನು ಕೊಡಲು ಬಂದಿರೋ ಈ ವೀರಭದ್ರ ಕಾಲರುದ್ರನನ್ನು ಪಶುವನ್ನಾಗಿ ಕಟ್ಟಿ ಕರ್ಪೂರದ ಹುರಿಯಂತೆ ಮಾಡಲು ಹೂಡಿರುವ ಈ ದಕ್ಷ ಯಜ್ಞದಲ್ಲಿ ನಿನಗೆ ಸ್ಥಳವಿಲ್ಲ. ಹೊರಡು! ಅವಿವೇಕಿ, ನಿನ್ನಲ್ಲಿ ಸ್ಥಳವನ್ನು ಬೇಡಲು ಬಂದಿಲ್ಲ. ನನ್ನ ಅಂಗವಾಣಿಯೇ ಬೇರೆ. ಅದ್ಯಾವುದು ನಿನ್ನ ಅಂಗವಾಣಿ? ಅದೊಂದು ಭೂತೇಶ್ವರ ಪರಿಭವ, ನನ್ನ ಜನನಿಯಾದ ರಾಜೇಶ್ವರಿಯ ಪರಿಭವ. ಆ ಪರಿಭವನನ್ನು ಮತ್ತೊಂದು ಸಾರಿ ಅನುಭವಿಸಬೇಕಾಗುತ್ತೆ. ದಿಗ್ದರ್ಶಕ, ಸತಿಯನ್ನು ಧಿಕ್ಕಾರ ಮಾಡಿದ ದ್ರೋಹಿ ಈ ವೀರಭದ್ರನ ಕೋಪಕ್ಕೆ ಎದುರಾಗಲಿಲ್ಲ. ನಿಲ್ಲು! ನಿಲ್ಲು! ನನ್ನನ್ನು ಮುಟ್ಟಲು ಯಾರು ಇಲ್ಲ. ಕುಮಾರ, ಅದ್ಭುತವಾದ ನಿನ್ನ ಆಯುಧಕ್ಕೆ ಬಲಿಯಾದ ದಕ್ಷನ ಶಿರಸಲ್ಲಿ ಪರಮಾತ್ಮ, ಆ ದಕ್ಷನು ನನ್ನೊಡನೆ ಯುದ್ಧ ಮಾಡುವಾಗ ಇನ್ನ 32 ಆಯುಧಗಳಿಂದ ಅವನ ಶಿರಸವನ್ನು ಅಗ್ನಿಕೊಂಡಕ್ಕೆ ಆಹುತಿ ಆಯಿತು. ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದರೆ ವೀರೇಶ. ಬ್ರಹ್ಮದೇವ, ಈ ಯಜ್ಞದ ಪೂರ್ಣಾಹುತಿಗೆ ತಂದು ಕಟ್ಟಿರುವ ಮೇಷದ ಶಿರಸನ್ನು ತಂದು ದಕ್ಷನ ಮುಂಡಕ್ಕೆ ಸ್ಥಾಪಿಸು. ದೇವಾದಿ ದೇವತೆಗಳೇ, ನಿಮ್ಮ ಅಭಿಷ್ಟವನ್ನು ಕರುಣಿಸುವೆನು. ಹೇ ನಿರ್ಹಂಜನ ಮೂರ್ತಿ, ನನ್ನ ಮಾಯಾವಿಲಾಸವನ್ನು ಕಂಡವರಾರು? ನಿನ್ನ ಅಜ್ಞಾನದಿಂದ ನಿನ್ನನ್ನು ಜಾಮಾತನೆಂದು ತಿಳಿಯದೆ ನಿನ್ನನ್ನು ಅಂಬಲಿಸುತ್ತಿರುವ ಈ ದಕ್ಷ ಬ್ರಹ್ಮನ ಕಾಪಾಡುವ ಭಾರವು ನಿನ್ನದಾಗಿರುವುದು ಸ್ವಾಮಿಯೇ. ನನ್ನ ಅನೇಕ ಅಪರಾಧಗಳನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ದೇವ, ಬೇಡಿಕೊಳ್ಳುವೆನು. ನಿನ್ನ ಪಶ್ಚಾತ್ತಾಪಕ್ಕೆ ಮೆಚ್ಚಿದೆನು ದಕ್ಷಪತಿ. ಈ ಮಹಾಮಾರಣ ಯಜ್ಞದ ಪೂರ್ಣಾಹುತಿಯ ಸಂಬಂಧದಲ್ಲಿ ನೀನು ನೆಲೆಗೊಳಿಸುವೆ. ಆ ಮೇಷಸರವನ್ನು ಹೂಡಿ ನನ್ನ ಭಕ್ತರ ಕಟ್ಟಿನಲ್ಲಿ ಮೆರೆದು ವಿಖ್ಯಾತನಾಗು. ದೇವೋತ್ತಮ, ಹೇ ಜ್ಞಾನಾನಂದ ಮೂರ್ತಿ, ಹೇ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ಅಹಂಕಾರದಿಂದ ಮೆರೆಯುತ್ತಿದ್ದ ನನ್ನ ಅಜ್ಞಾನವೆಲ್ಲ ಹಾಳಾಯಿತು. ಜ್ಞಾನಾನಂದ ಮೂರ್ತಿ ಆದ ನೀನು ನನ್ನ ಅಪರಾಧಗಳನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳುವೆನು ದೇವ, ಬೇಡಿಕೊಳ್ಳುವೆನು. ನಿನಗೆ ಶುಭವಾಗಲಿ ಭೃಗುದೇವ. ಜಗದೀಶ್ವರ, ಸಪ್ತ ಕೋಟಿ ದೇವತೆಗಳಿಂದ ಕೂಡಿದ
ದಕ್ಷ ಯಜ್ಞವನ್ನು ನಾಶಪಡಿಸಿದ ನೀನು ಮುಖಧ್ವಂಸಿ ಎಂಬ ದಿವ್ಯ ನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಇಲ್ಲ ಸಣ್ಣ ಮಾಡ್ಕೊಳ್ಳಿ. ಭೇದ ಸಾರ ನರ ನಿರ್ವಿಕಾರ ಭವಭೇದ ಸಾರ ಸದಾ ನಿರ್ವಿಕಾರ ನಮೋ ನಾಗದೋರ ನಮೋ ಯೋಗಪಾಲ ನಮೋ ನವದಲೋರ ನಮೋ ಯೋಗಪಾಲ ನಮೋ ಪಾರ್ವತಿ ವಲ್ಲಭ ಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ स्वामी की वीरभद्रेश्वर स्वामी की मलय बादेश्वर स्वामी की बसवेश्वर स्वामी की मारा ताई की